ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟುವುದು ಬುತ್ತಿ ಸರ್ವಜ್ಞ. ಮಾಡಿದ ಸಂಪತ್ತು ದಾನ ಧರ್ಮ ಮಾಡಿದರೆ ಅದು ನಿನಗೇ ಸಿಗುತ್ತದೆ, ಅದನ್ನು ಬಚ್ಚಿಟ್ಟಿದರೆ ಇನ್ನೊಬ್ಬರ ಪಾಲಾಗುತ್ತದೆ. ಹೀಗೆ ದಾನ ಮಾಡಿದ್ದು ಕೆಟ್ಟು ಹೋಯಿತು ಎಂದು ಹೇಳಬೇಡ. ಒಂದಲ್ಲ ಇನ್ನೊಂದು ರೂಪದಲ್ಲಿ ದೇವರು ನಿನಗೆ ಅದು ಕೊಟ್ಟೇ ಕೊಡುತ್ತಾನೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲು, ಮೇಟಿಯಂ ರಾಟಿ ನಡೆದುದಲ್ಲದ ದೇಶದಾಟವೇ ಕೊಡಗು ಸರ್ವಜ್ಞ. ವಿವರಣೆ: ಲಭ್ಯವಿರುವ ಕೋಟಿ ಜ್ಞಾನಗಳಲ್ಲಿ ಕೃಷಿಯೇ ಅತ್ಯುತ್ತಮ ಜ್ಞಾನ. ಇದು ಇಲ್ಲದೆ ಹೋದರೆ ದೇಶದ ಅವನತಿ ಎದ್ದು ಕಾಣುತ್ತದೆ. ಎಲಿವಿಲ್ಲ ನಾಲಿಗೆಗೆ, ಬಲವಿಲ್ಲ ಬಡವಂಗೆ, ತೊಲೆ ಕಂಬವಿಲ್ಲ ಗಗನಕ್ಕೆ, ದೇವರಲ್ಲಿ ಕುಲಭೇದವಿಲ್ಲ ಸರ್ವಜ್ಞ. ನಾಲಿಗೆಗೆ ಮೂಳೆ ಇರುವುದಿಲ್ಲ, ಬಡವನಿಗೆ ಆಸರೆ ಇರುವುದಿಲ್ಲ, ಆಕಾಶಕ್ಕೆ ಯಾವುದೇ ಏಣಿ ಇರುವುದಿಲ್ಲ. ಹಾಗೆಯೇ ದೇವರಿಗೆ ಯಾವುದೇ ತರಹದ ತಾರತಮ್ಯ ಮಾಡುವ ಸ್ವಭಾವ ಕೂಡ ಇರುವುದಿಲ್ಲ. ಉದ್ದಿನ ಒಡೆಲೇಸು, ಬುದ್ಧಿಯ ನುಡಿಲೇಸು, ಬಿದ್ದೊಡನೆ ಕೈಗೆ ಬರಲೇಸು, ಶಿಶುವಿಗೆ ಮುದ್ದಾಟ ಲೇಸು ಸರ್ವಜ್ಞ. ರುಚಿ ಮತ್ತು ಆರೋಗ್ಯಕ್ಕೆ ಉದ್ದಿನ ವಡೆ ಒಳ್ಳೆಯದು, ದುಃಖಿತ ವ್ಯಕ್ತಿಗೆ ಬೌದ್ಧಿಕ ಮಾತುಗಳು ಒಳ್ಳೆಯವು. ಹಾಗೆಯೇ ಮಕ್ಕಳಿಗೆ ಮುದ್ದಾಟವೂ ಒಳ್ಳೆಯದು. ಆರು ಬೆಟ್ಟವನ್ನೊಬ್ಬ ಹಾರಬಹುದೆಂದರೆ ಹಾರಬಹುದು ಎನ್ನಬೇಕು, ಮೂರ್ಖನೊಡ ಹೋರಾಟ ಸಲ್ಲ ಸರ್ವಜ್ಞ. ಯಾರು ಮೂರ್ಖರು ಒಂದೇ ಬಾರಿಗೆ 6 ಬೆಟ್ಟವನ್ನು ಜಿಗಿಯಬಹುದು ಎಂದಾಗ ಹೌದು ಎಂದು ಒಪ್ಪಿಕೊಳ್ಳಬೇಕು. ಆ ವ್ಯಕ್ತಿಯೊಂದಿಗೆ ಚರ್ಚೆ ಮಾಡಬಾರದು. ಅನ್ನದಾನಗಳಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ, ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ. ವಿವರಣೆ: ಅನ್ನದಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಅನ್ನಕ್ಕಿಂತ ಮಿಗಿಲಾದದ್ದೂ ಇಲ್ಲ. ಈ ಜಗತ್ತಿನಲ್ಲಿ ಅನ್ನವೇ ಶ್ರೇಷ್ಠವಾಗಿದೆ. ಕಲ್ಲು ಕಲ್ಲೆಂಬುವಿರಿ, ಕಲ್ಲುಳ್ಳಿಪ್ಪದೇ ದೈವ, ಕಲ್ಲಲ್ಲಿ ಕಳೆಯ ನಿಲ್ಲಿಸಿದ ಗುರುವಿನ ಸೊಲ್ಲಲ್ಲೇ ದೈವ ಸರ್ವಜ್ಞ. ಜನರು ಕಲ್ಲಿನ ವಿಗ್ರಹವನ್ನು ದೇವರೆಂದು ಪೂಜಿಸುತ್ತಾರೆ. ಈ ಕಲ್ಲಿನ ವಿಗ್ರಹದಲ್ಲಿ ನಿಜವಾಗಿಯೂ ದೇವರು ಇದ್ದಾನ? ಒಬ್ಬ ಗುರು ಈ ಕಲ್ಲಿನ ಒಳಗೆ ದೇವರ ನಂಬಿಕೆಯನ್ನು ತರುತ್ತಾನೆ. ನಿಜವಾದ ದೇವರು ಆ ಗುರು ಅಲ್ಲವೇ ಎಂದು ಸರ್ವಜ್ಞನವರು ಕೇಳುತ್ತಾರೆ. ಅನ್ಯ ಸತಿಯನ್ನು ಕಂಡು ತನ್ನ ಹೆತ್ತವಳೆಂದು ಮನ್ನಿಸಿ ನಡೆದ ಪುರುಷಂಗೆ ಇಹಪರಿದಿ ಮುನ್ನ ಭಯವಿಲ್ಲ ಸರ್ವಜ್ಞ. ಇತರರ ಹೆಂಡತಿಯನ್ನು ತನ್ನ ತಾಯಿಯಂತೆ ಪರಿಗಣಿಸುವ ಯಾವುದೇ ಪುರುಷ ಈ ಲೋಕ ಅಥವಾ ಪರಲೋಕದಲ್ಲಿ ಭಯವಿಲ್ಲದೆ ಜೀವಿಸುವನು.